ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಈ ವಿಡಿಯೋದಲ್ಲಿ ಒಂದು ಟ್ರಿಕ್ಕನ್ನು ಹೇಳ್ಕೊಡ್ತಿದ್ದೀನಪ್ಪ ಅಂದರೆ, ನಿಮಗೆ ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ ಇದಾವಲ್ಲ ಅವನ್ನ ಎಲ್ಲವನ್ನು ನೆನ್ಪಿಟ್ಕೊಳ್ಳೋದು ಹೇಗೆ, ಎಲ್ಲ ನೆನ್ಪಿಟ್ಕೊಳ್ಳೋದು ಕಷ್ಟ. ಅದಕ್ಕೆ ಒಂದು ಟ್ರಿಕ್ ಇದೆ, ನಿಮ್ಮದು ಸೈನ್ ಥೀಟಾ ಅದು ಒಂದ್ರದ್ದು ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ನ ಕಲ್ತ್ಕೊಂಡ್ರೆ ಈ ಮಿಕ್ಕಿದ್ರದ್ದು ಪ್ರತಿ ಒಂದ್ರದ್ದು ಬರೀಬೋದು ಫ್ರೆಂಡ್ಸ್. ಆ ಟ್ರಿಕ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮಾಮೂಲಿ ಥೀಟಾ ಅಂತ ಹಾಕೋಣ, ಸೈನು, ಕಾಸು, ಟ್ಯಾನು, ಕೊಸಿಕೆಂಟು, ಸೀಕೆಂಟು, ಕಾಟು. ನಾವು ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ ಬರೆಯೋದು 0 ಡಿಗ್ರಿ, 30 ಡಿಗ್ರಿ, 45 ಡಿಗ್ರಿ, 60 ಡಿಗ್ರಿ, 90 ಡಿಗ್ರಿ ಬರೀತೀವಿ. ಇದು ಸೈನ್ 0 ಡಿಗ್ರಿ ಅಲ್ಲ 0. ಇದ್ರದ್ದು 1/2, 1/√2, √3/2, 1. ಇದನ್ನು ಅಪೋಸಿಟ್ ಬರ್ಕೊಂಡ್ಬಿಡಿ ಅಷ್ಟೇ. 1√3/2, 1/√2, 1/2, 0. ಇಷ್ಟ ಆಯಿತಾ? ಈಗ 0 ಸೈ ಟ್ಯಾನ್ ಥೀಟಾ ಅಂದರೆ ಸೈನ್ ಬೈ ಕಾಸ್, 0/1 ಅಂದರೆ 0 ಬರುತ್ತೆ. ನೆಕ್ಸ್ಟು ಇದಾಯ್ತಾ? ಈಗ ಮಾಮೂಲಿ ಇದು 2 ಕ್ಯಾನ್ಸಲ್ ಆಗುತ್ತೆ, 1/√3. ಇದು √2 ಕ್ಯಾನ್ಸಲ್ ಆಗುತ್ತೆ, 1. 2 ಕ್ಯಾನ್ಸಲ್ ಆಗುತ್ತೆ, √3. 1/0 ಅಂದರೆ ಇನ್ಫಿನಿಟಿ ಆರ್ ನಾಟ್ ಡಿಫೈನ್ಡ್ ಅಂತಲೂ ಸಹ ಬರೆಯಬೋದು, ಅಥವಾ ನೀವು ಇನ್ಫಿನಿಟಿ ಅಂತನಾದ್ರೂ ಬರೆಯಬೋದು ಫ್ರೆಂಡ್ಸ್. ಇವಾಗ ಇಷ್ಟ ಆಯ್ತಾ? ಕೊಸಿಕೆಂಟ್ ಥೀಟಾ ಅಂದರೆ 1/sin θ. 1/0 ಅಂದರೆ ನಾಟ್ ಡಿಫೈನ್ಡು, ಇನ್ಫಿನಿಟಿ ಸರಿ, ಅಥವಾ ಇನ್ಫಿನಿಟಿ ನೀವೇನಾದ್ರು ಹೊಡ್ಕೋಬೋದು. 1/1/2 ಅಂದರೆ 2 ಮೇಲೆ ಹೋಗುತ್ತೆ, ಅವಾಗ ನೀವಾರು ಹಿಡ್ಕೋದಾಗ 2/1 ಬರುತ್ತೆ, 2 ಆಗುತ್ತೆ. ಇದು 1/√2 ಆಗುತ್ತೆ, ಇದ್ರ ವ್ಯಾಲ್ಯೂ √2 ಆಗುತ್ತೆ. ಇದು ಮೇಲೆ 2 ಮೇಲೆ ಹೋಗುತ್ತೆ, 3 ಡಿನಾಮಿನೇಟರ್ದ ಹೇಳ್ಕೊಳುತ್ತೆ, ಅದರಿಂದ 2/√3 ಆಗುತ್ತೆ. ಇದು 1/1, 1 ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಹಂಗೆ 1/2√3, 2 ನಾಟ್ ಡಿಫೈನ್ಡ್ ಆರ್ ಇನ್ಫಿನಿಟಿ, ಸೇಮ್ ಆಯ್ತಾ? ಇವಾಗ ನೀವು ಇದನ್ನ ಟ್ಯಾನ್ ಅಪೋಸಿಟ್ ಬರ್ಕೊಂಡ್ಬಿಡಿ, ಮುಗಿದೋಯ್ತು. ಎಂಡಿ ಆರ್ ಇನ್ಫಿನಿಟಿ, √3, 1/√3, 0. ಫ್ರೆಂಡ್ಸ್, ನಿಮಗೆ ವಿಡಿಯೋ ಅರ್ಥ ಆಗಿರ್ಬೋದು ಅಂತ ಅನ್ಕೋತೀನಿ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಇದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.